ಅಂಗಜ ಜನಕಗೆ ಮಂಗಳ ಮಹಿಮಗೆ ಹಿಂಗದೆ ಲಕ್ಷ್ಮೀಗೆ ರಘುವೆವು ಹಿಂಗದೆ ಪ್ರೇಮದಾನಂದ ತೀರ್ಥರ ಪಾದಾಂಬುಜ ಕೆರಗಿ ವಂದಿಸುವೆನು ಗಂಗೆಯ ಜಡೆಯಲ್ಲಿ ಧರಿಸಿ ಪದೇವನೆ ನಂದಿ ವಾಹನನೆ ಶಂಕರನೆ ಅಂಬಿಕಾ ದೇವಿಯ ಅಮರ ವಂದಿತನೆ ನಂಜುಂಡ ಪಾಲಿಸು ನಿಜಮತಿಯ ಶಿವಕಥೆಗಳ ಕೇಳಿ ಭವಬಂಧ ಹರಿವುದು ಶಿವನ ಪ್ರಾರ್ಥನೆಯ ಮಾಡಿದರೆ ಮನದ ಇಷ್ಟವು ಬೇಕಾದ ವರಂಗಳ ಪರಮೇಶ್ವರ ಕರುಣಿಸುವ ಒಂದು ದಿವಸ ಗಿರಿರಾಜ ಓಲಗದಿ ಆನಂದದಿಂದಲೇ ಕುಳ್ಳಿರಲು ಅಂದುಗೆ ಕಿರುಗೆಜ್ಜೆ ಘಲಿರನ್ನು ತಲಿ ಬಲೆ ಬಂದಳಾಗಲೇ ಪಾರ್ವತಿಯು ಆವಣಿವಾಲೆಯು ಅಲಿಗಲಿಗಾಡುತ್ತ ಹೂವಿನ ಜಡೆ ನಲಿಯುತ್ತಲಿ ಆಭರಣವು ಘಮ್ಮು ಘಲಿರನ್ನು ತಲಿ ಬಲೆ ಬಂದಳಾಗಲೇ ಪಾರ್ವತಿಯು ಬಂದ ಮಗಳ ಬಿಗಿದಪ್ಪಿ ಮುದ್ದಾಡುತ್ತ ಚಂದದಿ ತೊಡೆಯ ಮೇಲಿಟ್ಟು ಮುಂಗುರುಳನುವ ಸುರಿಸುತ್ತ ಮೋಹದಿ ಚಂದದಿ ಗಿರಿರಾಜನಿದ್ದ ಗಗನ ಮಾರ್ಗದಿ ವೀಣೆ ಸ್ವರಗೈಯುತ್ತ ಬಂದ ನಾರದನೋಲಗಕ್ಕೆ ಬಂದ ಮುನಿಗೆ ಷೋಡಶೋಪಚಾರವು ವಂದನೆಗಳ ಮಾಡುವರು ವಂದಿಸಿ ಕರ ಮುಗಿಯುತ್ತಲಿ ಗಿರಿರಾಜ ಇಂದು ಕೃತಾರ್ಥ ತಾನೆಂದು ಪುತ್ರಿಯು ಅತಿ ಜಣ ಕಡು ಚೆಲುವೆಯು ಮಕ್ಕಳೊಳಗೆ ಮಾಣಿಕ್ಯವು ತಕ್ಕವರನ ಕಣೆ ಸುರನರಾದಿಗಳಲ್ಲಿ ಪುತ್ರಿಗೆ ವರನ್ಯಾರೆಂದ ಮುನ್ನಿವಳ ಹೋಲುವ ಸತಿಯರ ನಾ ಕಣೆ ನನ್ನ ಮಗಳ ಚೆಲುವಿಕೆಯ ಕನ್ನಿಕೆಯಾರಿಗೆ ಕೊಡಲೆಂದೆನು ತಲಿ ಬಣ್ಣಿಸಿದನು ಗಿರಿರಾಜ ಹಿಂದೆ ತಕ್ಷಗೆ ಮಗಳಾಗಿ ಜನಿಸಿ ಪತಿ ನಿಂದ್ಯವ ಕಿವಿಯಲ್ಲಿ ಕೇಳಿ ತಂದೆಯ ಮುಂದೆ ಶರೀರವ ಬಿಟ್ಟಳು ಬಂದಳು ನಿನ್ನರ ಮನೆಗೆ ಎಷ್ಟು ಜನ್ಮದ ತಪಸ್ಸಿನ ಫಲದಿಂದ ಪಾರ್ವತಿ ಮಗಳಾಗಿ ನಿನಗೆ ಭೂತೇಶ ಶಿವ ಬಂದು ಅಳಿಯನಾಗುವ ಪುಣ್ಯರಾಶಿ ನಿನಗೆ ಸರಿಯುಂಟೆ ಸಕಲ ಲೋಕೇಶನೆ ಅಳಿಯನಾಗುವನು ಸಕಲ ಲೋಕದ ತಾಯಿ ಮಗಳು ಪ್ರಕಟಿಸುವರೆ ನಿನ್ನ ಭಾಗ್ಯವ ಪುಣ್ಯವ ಸುಕೃತವನೇನ ಬಣ್ಣಿಸುವೆ ಇಂತೆಂದು ರಾಯನ ಕೊಂಡಾಡಿ ನಾರದ ಇಂದ್ರ ಲೋಕಕ್ಕೆ ಮುನಿ ಹೋದ ಇಂದು ಮೌಳಿಯ ಮನದಲ್ಲಿ ಧ್ಯಾನಿಸುತ್ತ ಚಂದದಿ ಗಿರಿರಾಜನಿದ್ದ ಕೇಳುತ್ತ ಪಾರ್ವತಿ ಬಹಳ ಸಂತೋಷದಿ ತಾಯಿ ತಂದೆಗೆ ಅಭಿನಮಿಸಿ ಸೋಮಶೇಖರನನ್ನು ತಪದಿಂದ ಒಲಿಸುವೆ ಬೇಗ ಎನ್ನನು ಕಳುಹೆಂದ್ಲು ತುಪ್ಪ ಅನ್ನವನುಂಡು ಪಟ್ಟೆ ಮಂಚದಲ್ಲಿರುವ ಚಿಕ್ಕವಳಿಗೆ ತಪಸ್ಸುಂಟೆ ಬಾಲೆ ನಿನ್ನನು ಬಿಟ್ಟು ಇರುವುದು ನಾವು ಹ್ಯಾಂಗೆ ಅರಣ್ಯದಲ್ಲಿ ಹೇಗಿರುವೆ ನಿರ್ಮಲ ಮನದಲ್ಲಿ ಭಜಿಸದಲ್ಲದೆ ಶಿವ ಸುಮ್ಮನೆ ನಮಗೊಲಿಯುವನೆ ನಿಮ್ಮ ಅನುಜ್ಞೆಯ ಮೇಲೆ ತಪವನ್ನು ಮಾಡಿ ಸೋಮಶೇಖರನ ಮೆಚ್ಚಿಸುವೆ ಭಾವಭಕ್ತಿಯಿಂದ ಭಜಿಸದಲ್ಲದೆ ಶಿವ ಪ್ರೇಮದಿ ನಮಗೊಲಿಯುವನೆ ಈಗ ನಿಮ್ಮ ಅನುಜ್ಞೆಯ ಮೇಲೆ ತಪವನ್ನು ಮಾಡಿ ನಾಗಭೂಷಣನ ಮೆಚ್ಚಿಸುವೆ ಮಗಳ ಮಾತನು ಕೇಳಿ ತಲೆ ತುಗಿ ಗಿರಿರಾಜನರ ರೂಪಿನ ನಾರಿಯಲ್ಲ ಹರನ ಶರೀರದ ಅರ್ಧಾಂಗಿ ಇವಳೆಂದು ಮಗಳ ತಪಕ್ಕೆ ಕಳುಹಿದನು ಮಗಳಿಗೆ ಅಂಗರಕ್ಷೆ ಪರಿವಾರ ಭುವನದ ಸುತ್ತಲೂ ನಿಲ್ಲಿಸಿದನು ನಡೆದಳು ಪಾರ್ವತಿ ವನಕ್ಕೆ ಸಂತೋಷದಿ ಹರನ ಪಾದವ ಧ್ಯಾನಿಸುತ್ತ ಮಿಂದಳು ನದಿಯಲ್ಲಿ ನಾರು ಸಿರೆಯ ನುಟ್ಟು ಅಂಗನೆ ಜಡೆಗಳ ಹೆಣೆದು
ಅಂಗನೆ ವಿಭೂತಿ ರುದ್ರಾಕ್ಷಿ ಆನಂದದಿಂದಲಿ ಧರಿಸಿದಳು. ಅಷ್ಟ ದಿಕ್ಕಿಗೆ ಕೈಯ ಮುಗಿದು ಪ್ರಾರ್ಥಿಸಿಕೊಂಡು ನಿಷ್ಠೆಯಿಂದ ಪವ ನಿಶ್ಚಯಿಸಿ ಮುಕ್ಕಣ್ಣ ಹರನ ಮೂರುತಿಯ ಧ್ಯಾನಿಸುತ್ತಲಿ ಮಿತ್ರೇತ ತಪಸ್ಸು ಮಾಡಿದಳು. ಬಂದನು ಒಬ್ಬ ರಾಕ್ಷಸ ಮಾಯ ರೂಪಿನಲ್ಲಿ ಅಂಗನೆಯನು ಮಾತಾಡಿಸಿದನು. ಚೆಂದುಳ್ಳ ಹೆಣ್ಣ ನಿನ್ನ ಕೊಂಡು ಹೋಗಿ ಎನ್ನ ಅಂಗನೆಯನು ಮಾಡಿಕೊಂಬೆ ಎಂದ ಸುರನ ಧ್ವನಿ ಕೇಳುತ್ತ ಪಾರ್ವತಿ ಕಂಗಳು ತೆರೆದು ನೋಡಿದಳು. ನಿಂದುಗ್ರ ದೃಷ್ಟಿಲಿ ನೋಡಲು ಅಸುರನು ಬೆಂದು ಹೋದನು ಆ ಕ್ಷಣವೇ. ನೋಡಲು ಅಸುರನು ಬೂದಿಯ ಹೋಗಲು ಪಾರ್ವತಿ ಮನದಲ್ಲಿ ಮರುಗಿ ಯಾರು ಬಂದರು ಗಂಡು ಹೆಣ್ಣಾಗಲಿ ಎಂದು ಬಾಲೆ ತಶಪಿಸಿ ನುಡಿದಳು. ಹರನೊಬ್ಬನಲ್ಲದೆ ಸುರನರಾದಿಗಳು ಮೃಗ ಕುಲ ಪಕ್ಷಿ ಜಾತಿಗಳು ವನಕ್ಕೆ ಬಂದರೆ ಗಂಡು ಹೆಣ್ಣಾಗಲಿ ಎಂದು ವನಿತೆ ತಶಪಿಸಿ ನುಡಿದಳು. ಇಂತೆಂದು ಶಾಪವ ಕೊಟ್ಟು ಕಂಗಳು ಮುಚ್ಚಿ ನಿಂದಳು ತಪವ ನಿಷ್ಠೆಯಲಿ. ಆರು ತಿಂಗಳು ತಪಸ್ಸನು ಮಾಡಲು ಬಾಲೆ ಪಾಲಲೋಚನ ತಾನರಿತು. ಪಾರ್ವತಿ ತಪದಿಂದ ಬಳಲಿದಳೆನ್ನು ತಲಿ ಬೇಗದಿಂದಲೇ ಶಿವ ಬಂದ. ನಂದಿ ಸಕಲ ಪರಿವಾರವೆಲ್ಲವನು ಹಿಂದೆ ನಿಲ್ಲಿಸಿದನ ಕ್ಷಣದಿ ಬಂದನು ಶಿವ. ತಾನು ವಿಪ್ರವೇಶದಲ್ಲಿ ಅಂಗನೆಯನು ಮಾತಾಡಿಸಿದನು. ಬಂದದ್ದನರಿಯದೆ ಬಾಲೆ ಕಣ್ಗಳು ಮುಚ್ಚಿ ನಿಂದಳು ತಪದ ನಿಷ್ಠೆಯಲಿ. ಅಂಗನೆ ಧ್ಯಾನಿಪ ಮೂರ್ತಿಯ ಸೆಳೆದನು ಕಂಗಳು ತೆರೆದು ನೋಡಿದಳು. ನಾರಿ ನಿನ್ಯಾತಕ್ಕೆ ತಪವನ್ನು ಮಾಡುವೆ ಯಾರ ಚಿಂತಿಸುವೆ ಚಿತ್ತದಲ್ಲಿ ಏನು ಇಷ್ಟವು ಮನಸ್ಸಿನ ಬಯಕೆಗಳೆಂದು ಕೇಳಿದನ ವಿಪ್ರನಗುತ. ಚಂದ್ರಶೇಖರ ತನ್ನ ಪತಿಯಾಗಬೇಕೆಂದು ನಿಂದೆನು ತಪದ ನಿಷ್ಠೆಯಲಿ. ಸೋಮಶೇಖರ ತನ್ನ ಪತಿಯಾಗಬೇಕೆಂದು ಮಾಡಿದ ತಪದ ನಿಷ್ಠೆಯಲಿ. ಹುಚ್ಚು ಮರುಳು ಮಂಕು ಚಿಕ್ಕ ಬುದ್ಧಿಯು ನಿನಗೆ ಚಿತ್ತದ ಭ್ರಮೆ ಹಿಡಿದುಹುದೇ. ಮುಕ್ಕಣ್ಣ ಶಿವನ್ಯಾವ ಚೆಲುವನು ಎಂದು ಹೇಳಿ ಮಿತ್ರೆ ನೀನು ಬಯಸಿದೆಯೇ. ರೂಪಿಲ್ಲ ಗುಣವಿಲ್ಲ ಶ್ರೀಕಾರ ಮೊದಲಿಲ್ಲ ಬೇಕೆಂಬೋ ಐಶ್ವರ್ಯವಿಲ್ಲ. ಪಿನಾಕಿ ಮದುವೆಯಾಗಿ ಏನುಂಡೆ ಏನು ವನಿತೆ ನಿನಗೆ ಗುಣವಿಲ್ಲ. ಅರಿಯದವಳು ನೀನು ಹರನು ಮುದುಕನು ವರ ಅವನಿನಗೆಂತಾಗುವನು. ನಗುವರು ಎಲ್ಲ ತಪವನ್ನು ಮಾಡಿ ಮುದಿಯಾನ ಗೌರಿ ಪಡೆದಳೆಂದೆನು. ತ ಹರನ ಬೇಕೆಂಬೋ ಹೆಣ್ಮಕ್ಕಳ ನಾ ಕಾಣೆ ಮರುಳು ನೀನೊಬ್ಬಳ ಕಂಡೆ. ನಗುವರು ನಿನ್ನ ಸಂಗಾತಿಯರೆಲ್ಲರೂ ಬಿಡು ತಪವನು ಗುಣವಲ್ಲ. ಈ ಪರಿಶಿವನ ನಿಂದಿಸಿ ನುಡಿಯಳು ಕಾಂತೆ ಕೋಪ ಉಕ್ಕುತ್ತ ಒಡಲೊಳಗೆ. ಪಿನಾಕಿಯ ಮಹಿಮೆ ನೀನೇನು ಬಲ್ಲೆಯು ಕಾಕು ಬ್ರಾಹ್ಮಣನೆ ಹೋಗೆಂದ್ಲು. ಇಂದ್ರಾದಿ ಕೋಟಿ ದೇವರ್ಕಳೆಲ್ಲರೂ ಶಿವನ ಅಂಘ್ರಿ ನಿಂದ್ವಲೈಸೋರು. ನಂದಿ ವಾಹನನ ಮಹಿಮೆಯೇನು ಬಲ್ಲೆಯೋ ಮಂದಮತಿಯೇ ಹೋಗೆಂದ್ಲು. ತೆತ್ತೀಸ ಕೋಟಿ ದೇವರ್ಕಳೆಲ್ಲರೂ ಶಿವನ ಹತ್ತಿರ ನಿಂದ್ವಲೈಸೋರು. ಪ್ರತ್ಯಕ್ಷ ಶಿವನ ಮಹಿಮೆಯೇನು ಬಲ್ಲೆಯೋ ಹುಚ್ಚು ಬ್ರಾಹ್ಮಣನೆ ಹೋಗೆಂದ್ಲು. ಮಿತ್ರೆ ತನುಡಿದಳು ವಿಪ್ರನೆಂದು ಬಿಟ್ಟೆ ಮತ್ತೊಬ್ಬರಾದರೆ ಈಗ ತಕ್ಕ ಬುದ್ಧಿಯನ್ನು ಹೇಳಿ ಶಿಕ್ಷಿಸಿ ಕಳುಹುವೆ ಇಷ್ಟರಲ್ಲೇ ಹೋಗೆಂದ್ಲು. ನೋಡಿದನು ಪಾರ್ವತಿ ಮನದ ಭಕ್ತಿಗಳನ್ನು ಬೇಗದಿ ಶಿವ ಕೈಯ ಹಿಡಿದ. ನೋಡುತ್ತ ನಡುಗುತ್ತ ಅಂಜುತ್ತಲಿರೆ ಶಿವ ತೋರಿದನೇ ನಿಜ ರೂಪ.
ಜಾಹ್ನವಿ ಜಡೆಯಲ್ಲಿ ಪಾಲದಿ ಚಂದ್ರರು ಮೂರು ಕಣ್ಣಿನ ಮುಖ ಕಾಂತಿ ನೀಲಕಂಠನು ಚತುರ್ಭುಜ ಮೂರ್ತಿಯ ಬಾಲೆಗೆ ಶಿವ ತೋರಿಸಿದ ಬಿಡಿಸಿದ ಜಡೆನಾರು ಸೀರೆಯ ಶಿವತನು ಗೊಡರಿದ ಮೈಯ ಧೂಳುಗಳ ಕೊಡಿಸಿದ ಸರ್ವಾಭರಣವ ಗೌರಿಗೆ ಉಡಿಸಿದ ದಿವ್ಯಾಂಬರವ ಬಳಲಿದಳೆನ್ನುತ್ತ ಗಿರಿಜಯ ಮನ್ನಿಸಿ ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿ ಬಂದರು ನಂದಿ ಸಮಸ್ತರು ಸಹಿತಾಹಿ ಕರೆದರು ಹೂವಿನ ಮಳೆಯ ಕಾಮಧೇನು ಕಲ್ಪ ವೃಕ್ಷವು ತುಂಬುರು ನಾರದರಂಭೆ ಊರ್ವಶಿಯು ದೇವೇಂದ್ರರು ಅಷ್ಟ ದೊರೆಗಳು ವಸುಗಳು ವಿವಾಹಕ್ಕೆ ಬಂದರಾರ್ತಿಯಲಿ ಮುನ್ನೂರು ಮೂವತ್ತು ಮೂರು ಕೋಟಿ ದೇವರು ಬ್ರಹ್ಮ ದೇವರು ಹರಿಸಹಿತ ಪನ್ನಗಧರನ ಮಹಿಮೆ ನೋಡ ಬಂದರು ಉನ್ನಂತ ಅಧಿಕ ಸಂಭ್ರಮದಿ ಪಾರ್ವತಿಗೆ ಶಿವ ಒಲಿದನು ಎಂದೇಳಿ ಬೇಗದಿ ಗಿರಿರಾಜ ಘೇಳೆ ಬಹಳ ಸಂತೋಷದಿ ಬಂದನು ಗಿರಿರಾಜ ದೇವನಂಗ್ರಿಗೆ ನಮಿಸಿದನು ಭಕ್ತವತ್ಸಲ ಕರುಣಾಕರ ಶಂಕರ ರಕ್ಷಿಸಬೇಕು ನೀವೀಗ ಭಕ್ತಿಯಿಂದಲೀ ಗಿರಿರಾಜ ಸ್ತುತಿಸಿದ ಅರ್ತಿಲಿ ಶಿವ ಮನ್ನಿಸಿದ ಚಂದ್ರಶೇಖರ ಪಾರ್ವತಿ ದೇವಿ ಸಹಿತ ಹೊನ್ನಂದಣವ ಏರಿದರು ಭೋರೆಂಬ ವಾದ್ಯ ಮುತ್ತೈದರು ಪಾಡಲು ಬಂದರು ಮಾವನ ಮನೆಗೆ ಬಾಗಿಲಲ್ಲಿ ಹರನ ಪಾರ್ವತಿಯ ಪಾದವ ತೊಳೆದು ಆರುತಿಗಳ ನೆತ್ತಿದರು ಆರುತಿಗಳ ನೆತ್ತಿ ವೇದ ಮಂತ್ರಗಳಿಂದ ದೇವ ಬಂದನು ಮಂಟಪಕ್ಕೆ ಎಡದಲ್ಲಿ ಬ್ರಹ್ಮನು ಬಲದಲ್ಲಿ ಶ್ರೀ ವಿಷ್ಣು ನಡುವೆ ಶಂಕರನು ಕುಳ್ಳಿರಲು ಸುರನರಾದಿಗಳು ಚಾಮರವ ಬಿಸುತ್ತಲಿರೆ ಹರನು ಕುಳ್ಳಿರೆ ಠೀವಿಯಲಿ ತೆತ್ತಿಸ ಕೋಟಿ ಸೂರ್ಯ ಪ್ರಕಾಶದಿ ಇಟ್ಟಾಭರಣವು ಹೊಳೆಯುತ್ತಿರೆ ಕಟ್ಟಿದ್ದ ಬಾಶಿಂಗ ಕೈಯ ಕಂಕಣದಿಂದ ಒಪ್ಪಿದ ಶಿವ ಹಸೆಯ ಮೇಲೆ ಮುಡಿದ ಹೂವಿನ ಜಡೆ ಹರಳೋಲೆ ಪಂದಿಯು ಕಡಗ ಕಂಕಣ ಬಾಶಿಂಗವು ಉದಯದ ರವಿ ಕೋಟಿ ಹೊಳದಂತೆ ಪಾರ್ವತಿ ಹರನ ಸನ್ನಿಧಿಯಲೊಪ್ಪಿದಳು ನವರತ್ನ ಪೀಠದಿ ಹರ ಬಂದು ಕುಳಿತಿರೆ ಗಿರಿರಾಜ ಮೇನಕೆ ಸಹಿತ ಹರನ ಪದವನು ತೊಳೆದು ತೀರ್ಥವನು ಶಿರದಲ್ಲಿ ಧರಿಸಿದ ನಾಗ ಮಾಡಿದರು ಮಧುಪರ್ಕ ಪೂಜೆಯ ಆಭರಣ ಸಕಲ ಸಂಭ್ರಮದಿ ಪೂಜೆಯ ಮಾಡಿದರು ಹರನ ಪದಗಳಿಗೆ ಧಾರೆಯ ನೆರೆದ ಶೀಘ್ರದಲ್ಲಿ ಚಿಕ್ಕವಳು ನಮ್ಮ ಅರಿಯದ ಬಾಲೆಯು ರಕ್ಷಿಸಬೇಕು ಪಾರ್ವತಿಯ ಪ್ರತ್ಯಕ್ಷ ಶಿವನಿಗೆ ಧಾರೆಯ ನೆರೆದನು ಉತ್ಸಾಹದಿ ಗಿರಿರಾಜ ಈ ಪರಿಯಲಿ ದಿವಸ ನಾಲ್ಕು ಸಂಭ್ರಮದಿ ಅನೇಕ ಉತ್ಸವಗಳ ನಡೆಸಿ ಪಿನಾಕಿಗೂ ಗೌರಿಗೂ ನಾಗವಲ್ಲಿಯ ಮಾಡಿಬೇಕೆಂಬ ಉಡುಗೊರೆಯ ನಿತ್ತ ಭಕ್ಷ್ಯ ಪಾಯಸ ಘೃತ ಮೃಷ್ಟಾನ್ನವು ಮಧು ಮಕ್ಕಳೆಲ್ಲರ ಪಂಕ್ತಿಯಲಿ ಚಿತ್ರಾನ್ನಗಳಿಂದ ವಿಪ್ರರ ಉಣಿಸಿದ ಕೊಟ್ಟನು ವೀಳ್ಯ ದಕ್ಷಿಣೆಯ ಬಾಲಯರಿಗೆ ಮರದ ಬಾಗಿನಗಳ ಕೊಟ್ಟು ಬಂದವರನ್ನು ಮನ್ನಿಸಿದ ಕದಳಿ ತೆಂಗಿನಕಾಯಿ ಪದುವೆ ತವರೆ ಹೂವು ಅರಳು ಮಲ್ಲಿಗೆ ಹೂವಿಳ್ಯವನು ಪರಮೇಶ್ವರನಿಗೆ ಕಾಣಿಕೆ ಇತ್ತರು ನಿಜ ಭಕ್ತರೆಲ್ಲ ವಂದಿಸುತ್ತ ಅಷ್ಟ ದಿಕ್ಕಿನ ರಾಯರುಗಳು ದೊರೆಗಳು ನಿಷ್ಠೆಯಂತ ಪದಿ ಋಷಿಗಳು ಪಟ್ಟವಾಳಿಯ ಚೌಳಿಯ ನುದಿಸಿದರು ಪ್ರತ್ಯಕ್ಷ ಶಿವಗೂ ಪಾರ್ವತಿಗೂ
ಪೀತಾಂಬರ ಸೆರಗಿನ ಸೀರೆ ಹಚ್ಚಡ ನೂತನ ದಿವ್ಯಾಂಬರವು ಪ್ರೀತಿಲಿ ನಾರಾಯಣ ರೋದಿಸಿದರು ಸಂಪ್ರೀತಿಲಿ ಶಿವಗೂ ಪಾರ್ವತಿಗೂ ಸಣ್ಣಂಚಿನ ಸೀರೆ ಚಿನ್ನದ ಸೆರಗಿನ ಉನ್ನತ ದಿವ್ಯಾಂಬರವು ಬ್ರಹ್ಮದೇವರು ಜವಳಿಯ ನೋದಿಸಿದರು ಪನ್ನಗಧರಗೂ ಪಾರ್ವತಿಗೂ ಮಿತ್ರೆ ಮೆನಕಾದೇವಿ ಮುತ್ತಿನ ಹಸೆ ಇಟ್ಟು ತಟ್ಟೆಯಲ್ಲಿ ಹೊಸ ಮುತ್ತು ತುಂಬಿ ಬಟ್ಟೆಯ ನುಡಿಸಿ ಪಾರ್ವತಿಯ ಬಟ್ಟನು ಉಟ್ಟು ಮುತ್ತು ಸೊಬಲನು ತುಂಬಿದಳು ಅಪ್ಪಿಕೊಳ್ಳುತ್ತ ಮುದ್ದಾಡಿ ಬುದ್ಧಿಯನ್ನು ಹೇಳಿ ಮಿತ್ರೆ ಮೇನಕೆ ಗಿರಿರಾಜ ಅಕ್ಕ ಪಾರ್ವತಿ ನಿನ್ನ ಬಿಟ್ಯಾಂಗೆ ಇರುವೆವು ಅರ್ಥೆಯಿಂದಲೀ ಬಂದರವರು ಹಿಡಿದರಿಶಿನ ಬಣ್ಣ ಭಂಡಾರ ವಸ್ತುವು ಒಡೆಯು ಕಂಚು ಮುತ್ತುಗಳು ಹರಿವಣ ಪೆಟ್ಟಿಗೆ ಜವಳಿಯ ಪಿಂಡಿಯು ಮಗಳಿಗೆ ಬಳುವಳಿಯಿತ್ತ ರಜತಗಿರಿಯನ ಕೈಲಾಸಕ್ಕೆ ಬಂದರು ಗ್ರಹ ಪ್ರವೇಶದ ಉತ್ಸವದಿ ಹೋದಲ್ಲಿ ದೇವಪತ್ನಿಯರು ಆರುತಿಯ ನೆತ್ತಿ ನಾಗಭೂಷಣಗೂ ಪಾರ್ವತಿಗೂ ಬಂದಲ್ಲಿ ದೇವಪತ್ನಿಯರು ಆರುತಿಯ ನೆತ್ತಿ ನಂದಿ ವಾಹನಗೂ ಪಾರ್ವತಿಗೂ ನಿಂದಲ್ಲಿ ದೇವಪತ್ನಿಯರು ಆರುತಿಯ ನೆತ್ತಿ ಚಂದ್ರಶೇಖರಗೂ ಪಾರ್ವತಿಗೂ ಬಂದನು ಕೈಲಾಸಗಿರಿಯಲ್ಲಿ ನಂಜುಂಡಲಿಂಗ ನಿದ್ದನು ಹರುಷದಲ್ಲಿ ಅಂತಕಾಂತಕ ಬಂದ ಕಂತು ಸಂಹರ ಬಂದ ಶಂಕರ ಶಿವ ತಾನು ಬಂದ ಕಾಂತೆ ಪಾರ್ವತಿ ದೇವಿ ಸಹಿತ ಬಂದನೆಂದು ಸಂತೋಷದಿ ಕಹಳ ಹಿಡಿದರು ಸಾರವಳಿಯ ಸಿರೆ ಹೂವಿನ ಸರೆಗಳು ಬೇಗದಿ ಶಿವ ತರಿಸಿದನು ಲಕ್ಷ್ಮೀ ಸರಸ್ವತಿ ದೇವಿಯರಿಗಿತ್ತನು ಅತ್ಯಂತ ಅಧಿಕ ಸಂಭ್ರಮದಿ ಮುತ್ತೈದೆ ಹೇಳಿದರೆ ಇಟ್ಟೋಲ ಸ್ಥಿರವಾಗಿ ಅಕ್ಷಿಲ್ಲದವರು ಹೇಳಿದರೆ ಅಕ್ಷಿಯು ಬರುವುದು ಬಡವರು ಹೇಳಿದರೆ ಹೆಚ್ಚಿನ ಪದವಿ ಸೇರುವರು ಬರಡು ಹೇಳಿದರೆ ಕಂದನೆತ್ತಿ ಕೊಂಬುವಳು ಹೆಳೆವ ಕೇಳಿದರೆ ನಡೆಯುವನು ಮದುವೆ ಇಲ್ಲದವರು ಹೇಳಿದರೆ ವಿವಾಹ ಒದಗುತ್ತ ಕಂಕಣಬಹುದು ಸೋಮವಾರ ಅಮಾವಾಸ್ಯ ಶಿವರಾತ್ರಿ ಪೌರ್ಣಮಿ ಪಾಡ್ಯವು ಮನೆ ಮಂದಿಯಲ್ಲಿ ಸೋಮಶೇಖರನ ವಿವಾಹವ ಕೇಳಿದರೆ ಬೇಡಿದಿಷ್ಟಾರ್ಥ ಕೊಡುವನು ಮಂಗಳ ಜಯವೆನ್ನಿ ಮಂಗಳ ಶುಭವೆನ್ನಿ ಚಂದ್ರಶೇಖರ ಪಾರ್ವತಿಯು ಕಂಗಳು ತೆರೆದು ಕಟಾಕ್ಷದಿ ನೋಡಲು ಹಿಂಗೋದು ಸಕಲ ಪಾಪಗಳು ಚಂದ್ರಶೇಖರ ಪಾರ್ವತಿ ದೇವಿ ಮದುವೆ ಚಂದದಿಂ ಹೇಳಿ ಕೇಳಿದರೆ ತಂದೆ ಪುರಂದರ ವಿಠಲ ತನೊಲಿದು ಕುಂದದೆ ಭಾಗ್ಯ ಕೊಡುವನು.